ಕರೆಯುವಂತ ರಾಹುಲ್ ಕಬಡ್ಡಿ ಪಂದ್ಯಾವಳಿಗಳನ್ನು ನಡೆಸ್ತಾ ಇದ್ದಾರೆ. ರಾಹುಲ್ ಜಾರಕಿಹೊಳಿ ಅತಿ ಕಿರಿಯ ವಯಸ್ಸಿನಲ್ಲಿ ಇಂತಹ ಕಾರ್ಯಕ್ರಮ ನಡೆಸ್ತಾರೆ, ಇದ್ರ ಬಗ್ಗೆ ಸಾರ್ವಜನಿಕರು ಏನ್ ಹೇಳ್ತಾರೆ ನೋಡ್ಕೊಂಡು ಬರೋಣ ಬನ್ನಿ. ಬೆಳಗಾವಿ ಜಿಲ್ಲೆಯಲ್ಲಿ ರಾಹುಲ್ ಜಾರಕಿಹೊಳಿ ರಾಹುಲ್ ಕಪ್ ಅಂತ ಕಾರ್ಯಕ್ರಮ ನಡೆಸ್ತಾರೆ ಸರ್, ತಾವು ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಕನ್ನಡ ನಾಡಿನ ಹೆಮ್ಮೆಯ ರತ್ನ, ಯುವಕರ ಪ್ರತಿನಿಧಿ, ಹತ್ತು ಹಲವಾರು ಹುಚ್ಚಟಗಳ ಮಧ್ಯೆ ಜಾರಿ ಹೋಗತಕ್ಕಂಥ ಅನೇಕ ಕನ್ನಡದ ಹೆಮ್ಮೆಯ ಕಬಡ್ಡಿ ಪ್ರತಿಭೆಗಳನ್ನು ಒಂದುಗೂಡಿಸಿ ಯುವಕರ ಶಕ್ತಿ ನಾಡಿಗೆ ಇಮ್ಮಡಿಯಾಗಿ ಭಾರತ ದೇಶ ಬಲಿಷ್ಠವಾಗಲಿ ಬೆಳಗಲಿ ಅನ್ನತಕ್ಕಂಥ ದಿವ್ಯ ದೃಷ್ಟಿಯಿಂದ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಸನ್ಮಾನ್ಯ ಶ್ರೀ ರಾಹುಲ್ ಅಣ್ಣ ಜಾರಕಿಹೊಳಿಯವರು ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೇಚರ್ ಅಸೋಸಿಯೇಷನ್ ಹಾಗೂ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಫೌಂಡೇಶನ್ ಇವರ ವತಿಯಿಂದ 2022ನೇ ಸಾಲಿನಲ್ಲಿ ಬೆಳಗಾವಿ ಜಿಲ್ಲೆಯ ಡಿಸ್ಟಿಕ್ ಚಾಂಪಿಯನ್ಶಿಪ್ ಕ್ರೀಡಾಕೂಟವನ್ನು ಅತ್ಯಂತ ಆಸಕ್ತಿಯಿಂದ ಏರ್ಪಡಿಸಿದ್ದಾರೆ. ಇಂಥ ಒಂದು ಸುದಿನ ಕನ್ನಡ ನಾಡಿಗೆ ಅತ್ಯಂತ ದಿವ್ಯವಾದದ್ದು, ಭವ್ಯವಾದದ್ದು. ಕಾರಣ ಏನೆಂದರೆ ಸತೀಶ್ ಅಣ್ಣ ಅವರು ಕನ್ನಡ ನಾಡಿನಲ್ಲಿರ್ತಕ್ಕಂಥ ಸಂಗೀತ, ಸಾಹಿತ್ಯ, ಸಂಸ್ಕೃತಿ, ಕ್ರೀಡೆಗಳ ಒಟ್ಟು ಸಾರಾಂಶದ ಮೊತ್ತವನ್ನು ಕನ್ನಡ ನಾಡಿಗೆ ಹೆಮ್ಮೆಯಾಗಿ ಕೊಟ್ಟಿರ್ತಕ್ಕಂಥ ಒಂದು ಮಹಾನ್ ಚೇತನ. ಅವರ ನಿಟ್ಟಿನಲ್ಲಿ ನಡೆದಿರ್ತಕ್ಕಂಥ ಅವರ ಸುಪುತ್ರರಾಗಿರುವ ಸನ್ಮಾನ್ಯ ಶ್ರೀ ರಾಹುಲ್ ಅಣ್ಣ ಜಾರಕಿಹೊಳಿಯವರು, ಅವರು ಕಬಡ್ಡಿ ಮೇಲೆ ಇರತಕ್ಕಂಥ ಪ್ರೀತಿಯಿಂದಲೇ ಅವರ ಹೆಸರಿನ ಮೇಲೆ ನಾವೆಲ್ಲ ಸೇರಿ ರಾಹುಲ್ ಟ್ರೋಫಿ ಅನ್ನತಕ್ಕಂಥ ಒಂದು ಪಂದ್ಯಾವಳಿಯನ್ನು ಏರ್ಪಡಿಸಿದ್ದೇವೆ. ಈ ಪಂದ್ಯಾವಳಿಯಲ್ಲಿ ಸುಮಾರು 65ಕ್ಕಿಂತಲೂ ಹೆಚ್ಚು ಪುರುಷರ ತಂಡಗಳು, 20ಕ್ಕಿಂತಲೂ ಹೆಚ್ಚು ಮಹಿಳಾ ತಂಡಗಳು ಭಾಗವಹಿಸಲಿವೆ. ಸುಮಾರು 50ಕ್ಕಿಂತಲೂ ಹೆಚ್ಚು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯ ನಿರ್ಣಾಯಕರು ಪಾಲ್ಗೊಳ್ತಾ ಇದ್ದಾರೆ. ಈ ಎಲ್ಲ ಒಂದು ಕ್ರೀಡಾ ಕೂಟದ ಭಾಗವಹಿಸ್ತಕ್ಕಂಥ ಕ್ರೀಡಾಪಟುಗಳ, ನಿರ್ಣಾಯಕರ, ಇವರೆಲ್ಲರ ಸಮಾಗಮ ಆಗಲಿಕ್ಕೆ ರಾಹುಲ್ ಅಣ್ಣ ಅವರು ಅತ್ಯಂತ ಮುತ್ಸದ್ದು ವಹಿಸಿ ಮಾಡಿರ್ತಕ್ಕಂಥ ಈ ಕಾರ್ಯ ಅತ್ಯಂತ ಸ್ತುತ್ಯಾರ್ಹವಾಗಿರ್ತಕ್ಕಂಥದ್ದು. ಸಮಸ್ತ ನಾಡಿಗೆ ಅವರ ಕೊಡುಗೆ ಅತ್ಯಂತ ದಿವ್ಯವಾದದ್ದು, ಅತ್ಯಂತ ಶ್ರೇಷ್ಠವಾದದ್ದು. ಕಬಡ್ಡಿ ಈ ಗಂಡು ನಾಡಿನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕ್ರೀಡೆ, ಮಣ್ಣಿನ ಕ್ರೀಡೆ. ರಾಹುಲ್ ಅಣ್ಣ ಜಾರಕಿಹೊಳಿ ಅವರು ಸಂಪ್ರದಾಯಗಳ ಕ್ರೀಡೆಗೆ, ಸಂಪ್ರದಾಯದ ಸಾಂಸ್ಕೃತಿಕ ಚಟುವಟಿಕೆಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ. ಆ ಜಾರಕಿಹೊಳಿ ಅವರ ಸಮಸ್ತ ಕುಟುಂಬ ಇದಕ್ಕೆ ಬೆಂಗಾವಲಿಯಾಗಿ ನಿಂತು ನಾಡಿನಾದ್ಯಂತ ಬೆಳಗಾವಿ ಜಿಲ್ಲೆಯ ಕಬಡ್ಡಿ ಕ್ರೀಡಾಪಟುಗಳು ಬೆಳಗಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಆಡಲಿ, ಪ್ರೋ ಕಬಡ್ಡಿಯಲ್ಲಿ ಆಡಲಿ ಅನ್ನತಕ್ಕಂಥ ಒಂದು ಹೆಮ್ಮೆನಸನ್ನು ಹೊಂದಿದ್ದಾರೆ. ಅಂಥವರು ನಮ್ಮ ನಾಡಿಗೆ ಸಿಗತಕ್ಕಂಥದ್ದು ಅತ್ಯಂತ ಅಪರೂಪವಾದದ್ದು, ವಿರಳವಾದದ್ದು. ಇಂಥ ಒಂದು ಸುಂದರವಾಗಿರ್ತಕ್ಕಂಥ ಅವಕಾಶವನ್ನು ನಮ್ಮ ಎಲ್ಲ ಬೆಳಗಾವಿ ಜಿಲ್ಲೆಯ ಕ್ರೀಡಾಪಟುಗಳು ಬಳಸಿಕೊಳ್ಳಬೇಕು, ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳಬೇಕು. ಮುಂತಾದ ಚಟಗಳನ್ನೆಲ್ಲ ಬಿಟ್ಟು ಸಾಕಷ್ಟು ಶ್ರಮವಹಿಸಿ ಕಬಡ್ಡಿಯನ್ನು ಆಡಿದ್ದೇ ಆದರೆ ಅವರಿಗೆ ರಾಹುಲ್ ಅಣ್ಣ ಅವರಿಂದ ಎಲ್ಲ ರೀತಿಯ ಪ್ರೋತ್ಸಾಹ ದೊರಕುತ್ತಾ ಇದೆ. ಇಂಥ ಕ್ರೀಡಾಪಟುಗಳು ಮೇಲಿಂದ ಮೇಲೆ ಅವರು ನೆರವೇರಿಸಿ ಕೂಡಲಿ ಅನ್ನತಕ್ಕಂಥ ಒಂದು ಬಯಕೆಯನ್ನು ನಮ್ಮ ಬೆಳಗಾವಿ ಜಿಲ್ಲೆಯ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ, ಸನ್ಮಾನ ಶ್ರೀ ಬರಗಾಲ ಸರ್ ವತಿಯಿಂದ, ರೆಪ್ಯೂಡ್ ಬಾರ್ ಚೇರ್ಮನ್ ಆಗಿರ್ತಕ್ಕಂಥ ಹರ್ಲಾಪುರ ಸರ್ ವತಿಯಿಂದ, ತೇರೋನ್ಗಡ್ ಸರ್ ವತಿಯಿಂದ, ಅಂತಾರಾಷ್ಟ್ರೀಯ ನಿರ್ಣಾಯಕರಾಗಿರ್ತಕ್ಕಂಥ ಸಿಂಗ ಸರ್ ವತಿಯಿಂದ, ಎಲ್ಲರ ಕ್ರೀಡಾಪಟುಗಳ ವತಿಯಿಂದ ನಾನು ಅವರಲ್ಲಿ ಹೃದಯಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ.